ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸಿದ್ದರಾಜು, ಶ್ರೀ ವಿನಾಯಕ ಕಂಪ್ಯೂಟರ್ಸ್. ವೆಲ್ಕಮ್ ಟು ಅವರ್ ಚಾನಲ್. ಈ ದಿನ ಏಸರ್ ಟ್ರಾವೆಲ್ಮೇಟ್ P259 G2M ಡಿಸ್ಮೆಂಟಲ್ ಬಗ್ಗೆ ಹೇಳ್ಕೊಡ್ತೀನಿ, ಮತ್ತು ಇದರಲ್ಲಿ SSDನ ಅಪ್ಗ್ರೇಡ್ ಮಾಡೋದು ಹೇಗೆ ಅದ್ರ ಬಗ್ಗೆ ಎಲ್ಲ ನಾವು ನೋಡೋಣ. ಓಕೆ, ಲ್ಯಾಪ್ಟಾಪ್ನ ನಾನು ಫ್ಲಾಟ್ ಮಾಡ್ಕೊಂಡಿದ್ದೀನಿ, ಸ್ಕ್ರೀನ್ ಡೌನ್ ಮಾಡ್ಕೊಂಡಿದ್ದೀನಿ, ಸ್ಕ್ರೂಸ್ನ ರಿಮೂವ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಫುಲ್ಲಿ ಡಿಸ್ಮೆಂಟಲ್ ಮಾಡೋ ಅವಶ್ಯಕತೆ ಇಲ್ಲ. ಮೇಲ್ಗಡೆ ಹಾರ್ಡ್ ಡಿಸ್ಕ್ನ ನಾವು 3 ಸ್ಕ್ರೂನ ಓಪನ್ ಮಾಡಿದ್ರೆ ಕಂಪ್ಲೀಟ್ ಹಾರ್ಡ್ ಡಿಸ್ಕ್ ನಮಗೆ ಡಿಸ್ಮೆಂಟಲ್ ಮಾಡೋದು ಸಿಗುತ್ತೆ. ಓಕೆ, ರ್ಯಾಮ್ ಸ್ಲಾಟ್ ಇದೆ, ರ್ಯಾಮ್ ಬೇಕಾದ್ರೆ ನೀವು ಅಪ್ಗ್ರೇಡ್ ಮಾಡ್ಕೋಬೋದು. ಓಕೆ, ಹಾರ್ಡ್ ಡಿಸ್ಕ್ನ ಜಸ್ಟ್ ಬ್ಯಾಕಿಗೆ ಸ್ಲೈಡ್ ಮಾಡಿಕೊಂಡ್ರೆ ನಿಮಗೆ ಕಂಪ್ಲೀಟ್ ಹಾರ್ಡ್ ಡಿಸ್ಕ್ ಹೊರಗಡೆ ನಾವು ತೆಗಿಬೋದು. ರೈಟ್, ಈಗ ಇಲ್ಲಿಗೆ ನಾವು SSD ಹಾಕಬೇಕು ಅಂತ ಹೇಳಿದ್ರೆ, ಫಸ್ಟು ಹಾರ್ಡ್ ಡಿಸ್ಕ್ ಕೇಸ್ ಏನಿದೆ ಅದರಲ್ಲಿ ಲೆಫ್ಟ್ ರೈಟ್ 2 ಕಡೆ ಸಹ ನಟ್ಗಳಿರುತ್ತೆ. ಆ ನಟ್ಗಳನ್ನ ನಾವು ಕಂಪ್ಲೀಟ್ ರಿಮೂವ್ ಮಾಡ್ಕೋಬೇಕು. ಓಕೆ, ನಾನು GNX 128GB SSDನ ಇದಕ್ಕೆ ಅಪ್ಗ್ರೇಡ್ ಮಾಡ್ತಾ ಇದ್ದೀನಿ. ಓಕೆ, ಸೀಲ್ಡ್ ಪೀಸ್ ಓಪನ್ ಮಾಡ್ತಾ ಇದ್ದೀನಿ. ಓಕೆ, ಅದು ಯಾವ ಡೈರೆಕ್ಷನ್ಸ್ ಇರುತ್ತೆ ಅದೇ ಡೈರೆಕ್ಷನ್ಸಲ್ಲಿ ನಾವು ಕಂಪ್ಲೀಟ್. ಓಕೆ, ಮುಂಚೆ ಹೇಳಿದಾಗೆ 4 ಸ್ಕ್ರೂಸ್ ಇದೆ, ಇದನ್ನು ರಿಮೂವ್ ಮಾಡಿದ್ದೀನಿ. ಓಕೆ, ಅದೇ ರೀತಿ ನಾನು SSDನ ಇನ್ಸರ್ಟ್ ಮಾಡಿ ಹಾರ್ಡ್ ಡಿಸ್ಕ್ ಕೇಸ್ ಅಥವಾ ಹಾರ್ಡ್ ಡಿಸ್ಕ್ ಹೋಲ್ಡರ್ ಏನಿದೆ ಅದನ್ನು ಎಲ್ಲ ಕಡೆ ಸ್ಕ್ರೂಸ್ ಹಾಕಿ ಟೈಟ್ ಮಾಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಬ್ಯಾಕಿಗೆ ನಾವು ಇನ್ಸರ್ಟ್ ಮಾಡಿಕೊಂಡು ನಂತರ ಫಾರ್ವರ್ಡ್ ಮಾಡೋಕ್ಕಾಗತ್ತೆ. ಓಕೆ, ಫಿಕ್ಸ್ ಆಗ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಓಕೆ, ಫೈನಲಿ ಪ್ಲೇಸ್ ಆಗಿದ್ದು. ನಾನು ಸ್ವಲ್ಪ ಫೋರ್ಸ್ ಮಾಡಿ ಒಳಗಡೆ ತೆಗಿತಾ ಇದ್ದೀನಿ. ಇಟ್ಸ್ ಲಾಕ್ಡ್. ಓಕೆ, ಲಾಕ್ ಆಗಿದೆ ಕಂಪ್ಲೀಟಲ್ಲಿ, ಗ್ಯಾಪ್ ಕಾಣಿಸ್ಬಾರ್ದು. ಇಟ್ಸ್ ಗುಡ್. ಓಕೆ, ಇನ್ನೊಂದ್ಸರಿ ನಾನು ನೋಡಿಕೊಂಡು ಲಾಕ್ ಮಾಡ್ತಾ ಇದ್ದೀನಿ. ಓಕೆ, ಫಿನಿಶ್. ಈಗ ಕಂಪ್ಲೀಟ್ ಹಾರ್ಡ್ ಡಿಸ್ಕ್ ಇನ್ಸೈಡ್ SSD ಫಿಟ್ ಆಗಿದೆ. ಅದೇ ರೀತಿಯೇ ಓಪನ್ ಮಾಡಿದಂಥ ಕೇಸ್ನ ನಾನು ಕ್ಲೋಸ್ ಮಾಡಿದ್ದೀನಿ. ರೈಟ್, ಬಿಫೋರ್ ಈಗ ಓಪನ್ ಮಾಡಿದ್ವಿ ಅದೇ ರೀತಿಯೇ 3 ಸ್ಕ್ರೂಸ್ನ ನಾನು ಕಂಪ್ಲೀಟ್ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ತಾ ಇದ್ದೇನೆ.
ಓಕೆ ಫ್ರೆಂಡ್ಸ್, ಈಗ ಫಿಟ್ ಆಗಿದೆ. ಪವರ್ ಆನ್ ಮಾಡಿ ನೋಡೋಣ. ಲೆಟ್ ಮಿ ಚೆಕ್. ಓಕೆ, F2 ಕೊಟ್ಟರೆ ಬೈ ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ನಾವು ಇನ್ಸರ್ಟ್ ಮಾಡಿರ್ತಕ್ಕಂಥ ಹಾರ್ಡ್ ಡಿಸ್ಕ್ ಡಿಟೆಕ್ಟ್ ಆಗಿದೆ ಇಲ್ವಾ ಅಂತ. ಓಕೆ, ಶೋ ಆಗ್ತಿದೆ. ಸ್ವಲ್ಪ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಓಕೆ, ಜಿಯೋನಿಕ್ಸ್ ಗೋಲ್ಡ್ 128 GB ಡಿಟೆಕ್ಟ್ ಆಗಿದೆ. ಓಕೆ, ಫೈನ್. ಇದೇ ರೀತಿ ಬೇರೆ ಬೇರೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಥ್ಯಾಂಕ್ಸ್ ಫ್ರೆಂಡ್ಸ್.